ಕೊಪ್ಪಳದ ಈ ಕ್ಷೇತ್ರ ಬಹಳಷ್ಟು ಪ್ರತಿಷ್ಠೆಯ ಕಣ. ಇಲ್ಲಿ ಪ್ರತಿಷ್ಠೆ ಅಂತ ಹೇಳಿದ್ರೆ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅನ್ನೋದಕ್ಕಿಂತ ಎರಡು ಕುಟುಂಬಗಳ ನಡುವಿನ ರಾಜಕೀಯ ಸಾಕ್ಷಿ ಆಗಿರೋದು ಕೊಪ್ಪಳ ವಿಧಾನಸಭಾ ಕ್ಷೇತ್ರ. ಹಾಗಾದ್ರೆ ಇಲ್ಲಿ ಯಾರ ಪರವಾಗಿ ಟ್ರೆಂಡ್ ಇದೆ, ಯಾರ ಪರವಾಗಿ ಮತದಾರ ಮನಸ್ಸು ಮಾಡಿದ್ದಾನೆ, ಈ ಕ್ಷೇತ್ರದಲ್ಲಿ ಮುಂದಿನ ಬಾರಿ ಎಂಎಲ್ಎ ಆಗಿ ಗೆಲ್ಲೋದು ಯಾರು ಅನ್ನೋ ಪ್ರಶ್ನೆಗೆ ಉತ್ತರವನ್ನು ನಿಮ್ಮ ಮುಂದಿಡ್ತಾ ಇದ್ದೀವಿ. ಇವತ್ತಿನ ಕಾಲ್ ಮಾಡಿ ಓಟ್ ಮಾಡಿ. ಎರಡನೇ ಕ್ಷೇತ್ರದ ಮತದಾನ ಕೂಡ ಅಂತ್ಯ ಆಗಿದೆ. ಎರಡನೇ ಕ್ಷೇತ್ರ ಮಧ್ಯಾಹ್ನ 2 ಗಂಟೆಯಿಂದ ಆರಂಭ ಆಗಿತ್ತು. ಸತತವಾಗಿ 3 ಗಂಟೆಗಳ ಕಾಲ ಟಿವಿಗೆ ಕರೆಗಳ ಮಹಾಪೂರವೇ ಆಗಮಿಸಿತು. ಹಾಗಾದ್ರೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ ಪರವಾಗಿದೆ ಟ್ರೆಂಡು, ಯಾವ ಪಕ್ಷಕ್ಕೆ ಎಷ್ಟು ಜನ ಮತ ಹಾಕಿದ್ದಾರೆ, ಯಾವ ಪಕ್ಷವನ್ನ ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನೋದರ ಬಲಾಬಲವನ್ನ ನಿಮ್ಮ ಮುಂದೆ ಈಗ ಪವರ್ ಟಿವಿ ಇಡ್ತಾ ಇದೆ. ಬಹಳ ಪ್ರತಿಷ್ಠೆಯ ಕಣಗಳಲ್ಲಿ ಕೊಪ್ಪಳ ಜಿಲ್ಲೆಯ ಈ ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಕೂಡ ಒಂದು. ಈ ರಣಾಂಗಣದಲ್ಲಿ ಯಾರು ಗೆದ್ದು ಬರ್ತಾರೆ, ಬದಲಾವಣೆ ಬಯಕೆ ಏನಾದರೂ ಆ ಕ್ಷೇತ್ರದ ಮತದಾರರಿಗೆ ಇದೆಯಾ ಅನ್ನೋ ಪ್ರಶ್ನೆ ಇದೆ. ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ, ಅವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಒಟ್ಟು ಕೊಪ್ಪಳದಲ್ಲಿ ಚಲಾವಣೆ ಆದ ಮತಗಳು 11,100, ಅದರಲ್ಲಿ 10,602 ಪುರುಷರು, 498 ಮಹಿಳಾ ಚಲಾವಣೆ ಆಗಿದೆ. ಇನ್ನು ಯಾವ್ಯಾವ ಪಕ್ಷಕ್ಕೆ ಈ ಮತಗಳು ಹಂಚಿ ಹೋಗಿದೆ ಅನ್ನೋದ್ರ ವಿವರವನ್ನು ನಿಮ್ಮ ಮುಂದಿಡ್ತಾ ಇದ್ದೀವಿ. ಇತರೆ ಅಂದ್ರೆ ಪಕ್ಷೇತರ ಅಭ್ಯರ್ಥಿಗಳಿಗೆ ಇಲ್ಲಿ 916 ಮತಗಳಿದೆ. KSRP ಕೂಡ ಇದರಲ್ಲಿದೆ, ಗಮನಿಸ್ಕೊಳ್ಬೇಕಾಗತ್ತೆ. ಇನ್ನು ಬಿಜೆಪಿ ಪರ 3,216 ಮತಗಳಿದೆ. ಬಿಜೆಪಿ ಪರವಾಗಿ 3,082 ಪುರುಷರು, 134 ಮಹಿಳೆಯರು ಮನಸ್ಸು ಮಾಡಿದ್ದಾರೆ ಈ ಬಾರಿ ಬಿಜೆಪಿಗೆ ಓಟ್ ಹಾಕಬೇಕು ಅಂತ ಹೇಳಿ. ಇನ್ನು JDS ಈ ಕ್ಷೇತ್ರದಲ್ಲಿ 1,950 ಮತಗಳನ್ನು ಪಡೆದುಕೊಂಡಿದೆ. 1,790 ಪುರುಷರು, 152 ಮಹಿಳೆಯರು JDS ಪರವಾಗಿ ಮತ ಹಾಕಿದ್ರೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತೆ 5,018 ಮತಗಳ ಚಲಾವಣೆ ಆಗಿದೆ. 4,848 ಪುರುಷರು, 170 ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಮತದಾರೆ. ಸೊ ಕೊಪ್ಪಳದ 11,000 ಮತಗಳ ಪೈಕಿ ಸುಮಾರು 50% ಅಂದ್ರೆ 45% ಮತಗಳನ್ನ ಕಾಂಗ್ರೆಸ್ ಪಡೆದುಕೊಂಡಿದೆ. ಬಿಜೆಪಿ ಕೂಡ ನೆಕ್ ಟು ನೆಕ್ ಫೈಟ್ ಕೊಡ್ತಾ ಇದೆ. ಸುಮಾರು 29% ಬಿಜೆಪಿ ಕೂಡ ಪಡೆದುಕೊಂಡಿದೆ. ಈ ನಡುವೆ JDS ಒಂದು 18% ಓಟ್ ಶೇಡ್ ಪಡೆದಿದೆ. ಶೇಕಡ 18% ಮತಗಳು JDS ಪರ ಹೋಗಿದೆ. ಅಭ್ಯರ್ಥಿಗಳ ಪರ ಶೇಕಡ 8% ಮತ ಹಾಕಿದ್ದಾರೆ ಈ ಕ್ಷೇತ್ರದ ಮತದಾರರು. ಸೊ ಬಿಜೆಪಿ ವಿರುದ್ಧ 1,802 ಅಂತರದಿಂದ ಕಾಂಗ್ರೆಸ್ ಮುಂದಿದೆ. ಈ ಕ್ಷೇತ್ರವನ್ನು ಮತ್ತೆ ಕಾಂಗ್ರೆಸ್ ಗೆದ್ದುಕೊಳ್ಳುತ್ತೆ ಸೂಚನೆ ನಮ್ಮ ಈ ಸಮೀಕ್ಷೆಯ ಮುಖಾಂತರ ಇದೆ. ಸೊ ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಇವತ್ತಿನ ಎರಡನೇ ಕ್ಷೇತ್ರ, ಬಹಳ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅನ್ನೋದು ಸ್ಪಷ್ಟ. ಕಾಂಗ್ರೆಸ್ ಸದ್ಯಕ್ಕೆ ಒಂದು ಸ್ವಲ್ಪ ಮುನ್ನಡೆಯನ್ನು ಪಡೆದುಕೊಂಡಿದೆ. ಅಂದ್ರೆ ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿಯ ಇಲ್ಲಿ ಶಾಸಕರಾಗ್ತಾರಾ ಅನ್ನೋ ಇದೆ. ಒಂದ್ ಕಡೆಯಲ್ಲಿ ಮತ ಭೇಟಿಯಲ್ಲಿ ಕಾಂಗ್ರೆಸ್ಗಿಂತ ಬಿಜೆಪಿ ಮತ್ತು JDS ಬಹಳ ಹಿಂದುಳಿದಿದೆ. ಬಿಜೆಪಿ ಮತ್ತು JDS ಪರವಾಗಿ ಅಷ್ಟೇನು ಜನ ಬೆಂಬಲ ಕಾಣ್ತಾ ಇಲ್ಲ, ಜನ ಏನಷ್ಟು ಒಲವು ತೋರದಂತ ಕಾಣ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಈ ಬಾರಿಗೆ ಕೂಡ 5,000 ಹೆಚ್ಚು ಮತಗಳನ್ನ ಪವರ್ ಟಿವಿಯ ಸಮೀಕ್ಷೆಯಲ್ಲಿ ಪಡ್ಕೊಳ್ಳೋದ್ರ ಮುಖಾಂತರ ಮುಂದುವರಿತಿದೆ. ಕಾಂಗ್ರೆಸ್ ಪಕ್ಷದಿಂದ ರಾಘವೇಂದ್ರ ಹಿಟ್ನಾಳ್ ಕಣಕ್ಕಿಳಿಯೋದು ಖಚಿತ ಅಂತ ಹೇಳಲಾಗಿದೆ. ಬಿಜೆಪಿಯಲ್ಲಿ ಒಂದ್ ಕಡೆಯಲ್ಲಿ ಸಂಗಣ್ಣ ಕರಡಿ, ಇನ್ನೊಂದ್ ಕಡೆಯಲ್ಲಿ ಸಿ ವಿ ಚಂದ್ರಶೇಖರ್. ಸಂಗಣ್ಣ ಕರಡಿ ಈಗಾಗಲೇ MP ಆಗಿದ್ದಾರೆ. ಸೊ ಸಿ ವಿ ಚಂದ್ರಶೇಖರ್ಗೆ ಇಲ್ಲಿ ಟಿಕೆಟ್ ಸಿಕ್ಕರೆ ನಾವು ಬಿಜೆಪಿಯನ್ನು ಬೆಂಬಲಿಸ್ತೀವಿ ಅಂತ ಹೇಳಿ ಅಲ್ಲಿನ ಜನ ಮಾತನಾಡಿದ್ದಾರೆ. ಆ ಒಂದು 3,000-4,000 ಓಟ್ ಏನು ಬಿಜೆಪಿ ಬಂದಿದೆ, ಅದರಲ್ಲಿ ಬಹುತೇಕರು ಸಂಗಣ್ಣ ಕರಡಿ ಅವರ ಬದಲಾಗಿ ಜಿ ವಿ ಚಂದ್ರಶೇಖರ್ ಅವರ ಹೆಸರುಗಳನ್ನು ಹೇಳ್ತಾ ಇದ್ದಾರೆ. ಸೊ ಬಿಜೆಪಿಯಲ್ಲಿ ಒಂದು ಹುರುಪಿದೆ, ಒಂದು ಹೋಪ್ ಇದೆ. ಒಂದು ವೇಳೆ ಅಭ್ಯರ್ಥಿಯ ವಿಚಾರದಲ್ಲಿ ಬಿಜೆಪಿ ಒಳ್ಳೆ ನಡೆ ತಗೊಂಡ್ರೆ ಬಿಜೆಪಿಗೂ ಇಲ್ಲಿ ಪ್ಲಸ್ ಆಗ್ಬಹುದು. ಇನ್ನು ಸ್ಟ್ರೈಕ್ ರೇಟ್ ಗ್ರಾಫ್ ನೋಡ್ತಾ ಇದ್ದೀವಿ. ಬಿಜೆಪಿ ಸುಮಾರು 29% ಮತಗಳನ್ನು ಪಡೆದುಕೊಂಡಿದೆ. ಬಿಜೆಪಿಯಲ್ಲಿ ಇಬ್ಬರು ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಸೊ ಓವರ್ಆಲ್ ಆಗಿ 29% ಬಿಜೆಪಿ ಬಂದಿದೆ. ಕಾಂಗ್ರೆಸ್ 45% ಓಟ್ ಶೇರ್ ಅನ್ನು ಪಡೆದುಕೊಂಡಿದೆ. ಸೊ ಕಾಂಗ್ರೆಸ್ನಲ್ಲಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಬ್ಬರೇ ಅಭ್ಯರ್ಥಿ ಬಹುತೇಕ ಅವರೇ ಇಲ್ಲಿ ಕಣಕ್ಕಿಳಿಯೋದು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿದೆ. JDS ಇಲ್ಲೇನು ಅಷ್ಟೇನು ದೊಡ್ಡ ಸಾಧನೆ ಮಾಡ್ತಾ ಇಲ್ಲ. ಒಂದು 18% ಓಟ್ ಶೇರ್ ಅನ್ನ JDS ಪಡೆದುಕೊಂಡಿದೆ. ಆದ್ರೆ ಇಲ್ಲಿ ಇತರೆ ಕ್ಷೇತ್ರ ಅಂತಂದ್ರೆ ಪಕ್ಷೇತರ ಅಭ್ಯರ್ಥಿಗಳು ಏನೇನಿದ್ದಾರೆ ಅದರಲ್ಲಿ ಜನಾರ್ದನ್ ರೆಡ್ಡಿ ಅವರು ಘೋಷಿಸಿರುವ ಪಕ್ಷದ ಅಭ್ಯರ್ಥಿ ಕೂಡ ಇರಬಹುದು ಕೊಪ್ಪಳದಲ್ಲಿ. ಯಾಕಂದ್ರೆ ಗಂಗಾವತಿ ಪಕ್ಕದಲ್ಲೇ ಇರೋದು ಕೊಪ್ಪಳ. ಕೊಪ್ಪಳದಲ್ಲೂ ಖಂಡಿತವಾಗಿಯೂ ಇಲ್ಲಿ ಅಭ್ಯರ್ಥಿಯನ್ನು ಹಾಕೇ ಹಾಕ್ತಾರೆ ಜನಾರ್ದನ್ ರೆಡ್ಡಿ. ಆದ್ರೆ ಜನಾರ್ದನ್ ರೆಡ್ಡಿ ಅಭ್ಯರ್ಥಿಯ ಪರವಾಗಿ
ಇನ್ನೂ ಕೂಡ ಟ್ರೆಂಡ್ ಕಾಣ್ತಾ ಇಲ್ಲ ಅಥವಾ ಜನಾರ್ದನ್ ರೆಡ್ಡಿ ಅಭ್ಯರ್ಥಿ ಪರವಾಗಿ ಮನಸ್ಸು ಇನ್ನೂ ಕೂಡ ಅಷ್ಟೇನು ಜನರದ್ದು ಬದಲಾದಂತ ಕಾಣ್ತಾ ಇಲ್ಲ ಒಂದು ವೇಳೆ ಒಂದು ಒಳ್ಳೆ ಅಭ್ಯರ್ಥಿಯನ್ನ ಜನಾರ್ದನ್ ರೆಡ್ಡಿಯಲ್ಲಿ ಚೂಸ್ ಮಾಡಿಕೊಂಡು ಇಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಅಥವಾ ಕೆಎಸ್ಆರ್ಪಿ ಅಧ್ಯಕ್ಷ ಅಭ್ಯರ್ಥಿಯಾಗಲು ಕಣಕ್ಕಿಳಿದ್ರೆ ಈ ಮೂರು ಪಕ್ಷಗಳ ಒಟ್ಟು ಮತಗಳಿಕೆಯಲ್ಲಿ ಒಂದು ಸ್ವಲ್ಪ ಅಲ್ಲಿ ಹೋಗಬಹುದು ಸೋ ವಿನ್ನಿಂಗ್ ಅಥವಾ ಲೂಸಿಂಗ್ ಗ್ಯಾಪ್ ಗಳು ಆ ಲೀಡ್ ಏನಿದೆ ಅದನ್ನ ಹೆಚ್ಚು ಕಡಿಮೆ ಮಾಡುವಂತ ಶಕ್ತಿ ಇಲ್ಲಿನ ಪಕ್ಷೇತರ ಅಥವಾ ರೆಡ್ಡಿ ಅವರ ಕಣಕ್ಕಿಳಿಸುವ ಅಭ್ಯರ್ಥಿಗೆ ಬಂದ್ರು ಆಶ್ಚರ್ಯ ಏನಿಲ್ಲ ಜೆಡಿಎಸ್ ಮಾತ್ರ ಇಲ್ಲಿ ಬಹಳ ಕಳಪೆ ಸಾಧನೆ ಕೊಟ್ಟಿದೆ ಬಿಜೆಪಿ ಸುಮಾರು 29% ಬೆಟರ್ ಕಂಟಿನ್ಯೂ ಅಂದ್ರೆ ಕಂಪ್ಯಾರಿಟಿವ್ಲಿ ಕಾಂಗ್ರೆಸ್ 45% ಓಟ್ ಶೇರ್ ಅನ್ನು ಪಡೆದುಕೊಳ್ಳೋದ್ರ ಮುಖಾಂತರ ಕೊಪ್ಪಳ ಕ್ಷೇತ್ರವನ್ನ ಮತ್ತೆ ತಾವೇ ಗೆದ್ದು ಬಿಡ್ತೀವಿ ಅನ್ನೋ ವಿಶ್ವಾಸವನ್ನ ಕಾಂಗ್ರೆಸ್ ತೋಡ್ಕೊಂಡಿದೆ ಆದ್ರೆ ಈ ಸಮೀಕ್ಷೆಯ ಒಂದು ಉದ್ದೇಶ ಏನು ಅಂತಂದ್ರೆ ಇಲ್ಲಿ ಯಾರು ಪ್ರಬಲರು ಯಾರು ದುರ್ಬಲರಾಗಿದ್ದಾರೆ ಯಾಕೆ ಮುನ್ನಡೆಗೆ ಬರೋದು ಸಾಧ್ಯ ಆಗ್ತಾ ಇಲ್ಲ ಇನ್ನೇನು ಕೆಲಸ ಮಾಡಬೇಕು ಅಂತರ ಎಷ್ಟಿದೆ ಇವೆಲ್ಲವನ್ನ ನಿಮಗೆ ತಿಳಿಸ್ತಾ ಇದ್ದೀವಿ ಸೊ ಈ ಸಮೀಕ್ಷೆಯನ್ನ ರಾಜಕೀಯ ಪಕ್ಷಗಳು ಒಪ್ಪಿಕೊಂಡಿವೆ ಸ್ವತಃ ಆಯಾ ಕ್ಷೇತ್ರದ ಅಭ್ಯರ್ಥಿಗಳು ಕೂಡ ಹೌದು ಸರ್ ಈಗಿನ ಟ್ರೆಂಡ್ ಇದೇ ರೀತಿಯಲ್ಲಿದೆ ನಾವು ನೋಡಿರೋ ಪ್ರಕಾರವೇ ನಿಮ್ಮ ರಿಸಲ್ಟ್ ಬಂದಿದೆ ಅಂತ ಹೇಳ್ತಿದ್ದಾರೆ ಸೊ ಬಹಳಷ್ಟು ವಸ್ತುನಿಷ್ಠವಾದ ಸಮೀಕ್ಷೆಯನ್ನ ನಿಮ್ಮ ಮುಂದೆ ನಿಮ್ಮ ಪವರ್ ಟಿವಿ ಇಡ್ತಾ ಇದೆ ಸೊ ಇವತ್ತಿನ ಸಮೀಕ್ಷೆ ಕೊಪ್ಪಳ ಕ್ಷೇತ್ರದ ಎರಡನೇ ಈ ದಿನದ ಎರಡನೇ ಕ್ಷೇತ್ರದ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನು ಕಂಡುಕೊಂಡಿದೆ ಸುಮಾರು 2000 ಲೀಡ್ ಇದೆ 11,000 ಮತಗಳ ಪೈಕಿ ಸೊ ಕಾಂಗ್ರೆಸ್ ಇಲ್ಲಿ ಗೆಲ್ಲುವಂತ ಸಾಧ್ಯತೆಗಳು ಬಹಳ ದಟ್ಟವಾಗಿದೆ ಬಿಜೆಪಿ ಅಭ್ಯರ್ಥಿ ಇನ್ನೂ ಕೂಡ ಅಭ್ಯರ್ಥಿ ಆಯ್ಕೆ ಮೇಲೆ ಇಲ್ಲಿನ ಗೆಲುವು ಸೋಲು ನಿಶ್ಚಯ ಆಗುತ್ತೆ ಜೆಡಿಎಸ್ ಅಷ್ಟೇನಿಲ್ಲ ಪಕ್ಷೇತರ ವಿಚಾರವಾಗಿ ಇನ್ನೂ ಕೂಡ ನೋಡಬೇಕಾಗುತ್ತೆ ಸೊ ಇದು ಕೊಪ್ಪಳದ ಚುನಾವಣಾ ಪೂರ್ವ ಸಮೀಕ್ಷೆಯ ಫಲಿತಾಂಶ ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ ನೀವು ಶುರು ಮಾಡಬೇಕಾ ಅವರಿಂದ ಕಲಿಬೇಕಾ ಫ್ರೀಡಂ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ